ಹಾಯ್ ಗೈಸ್, ವೆಲ್ಕಮ್ ಬ್ಯಾಕ್ ಟು ಶರ್ಸ್ ಕನ್ನಡ ಬ್ಲಾಗ್. ನಾನು ಇವತ್ತು ನಿಮಗೆ ಅಂಗನವಾಡಿಯಿಂದ ಸಿಗುತ್ತಲ್ಲ ಮಿಲ್ಕ್ ಪೌಡರ್, ಇದರಿಂದ ಪನ್ನೀರ್ ಸುಲಭವಾಗಿ ಹೇಗೆ ಮಾಡ್ಬೋದು ಅಂತ ನಿಮಗೆ ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ಎಲ್ರಿಗೂ ಇದರ ರೆಸಿಪಿ ಗೊತ್ತಿರುತ್ತೆ, ಆದರೂ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಗೊತ್ತಿಲ್ಲದೆ ಇರೋದು ಯೂಸ್ ಆಗ್ಬೋದು ಅಂತ ಇಲ್ಲಿ ನೋಡ್ಬೋದು. ನಾನಿಲ್ಲಿ 3 ಕಪ್ಪಷ್ಟು ನಾನು ಮಿಲ್ಕ್ ಪೌಡರ್ ತಗೊಂಡಿದ್ದೀನಿ. ಹಾಗೆ ಅದಕ್ಕೆ 3 ಲೋಟಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇದು ಅಮ್ಮಮ್ಮ ಅಂದರೆ 1.5 ಲೀಟರ್ ಹಾಲಿನಷ್ಟು ನೀರು ನಿಮಗೆ ಸಾಕಾಗುತ್ತೆ, ಬರುತ್ತೆ. ಚೆನ್ನಾಗಿ ಕುದಿಬೇಕಾಗುತ್ತೆ, ಅವಾಗವಾಗ ಕೈ ಆಡಿಸ್ಕೊಂಡು ಇರಬೇಕಾಗುತ್ತೆ. ಯಾಕಂತಂದರೆ ಇದು ತಳ ಹಿಡಿಯೋದು ಬೇಗ ತಳ ಹಿಡಿದುತ್ತೆ. ಹಾಗಾಗಿ ಇಲ್ಲಿ ನೋಡ್ಬೋದು, ಇಲ್ಲಿ ಇದು ಹಾಲು ಉಕ್ತಾ ಬರಬೇಕಿದ್ರೆ ನಾನಿಲ್ಲಿ 1/4 ಟೇಬಲ್ ಸ್ಪೂನ್ ಅಷ್ಟು ಅಂದರೆ 1/4 ಕಪ್ನಷ್ಟು ನಾನಿಲ್ಲಿ ವಿನೆಗರ್ ಕೂಡ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಹಾಲು ಒಡಿಬೇಕು ಅಲ್ಲ. ನೀವು ವಿನೆಗರ್ ಬದಲು ಲಿಂಬೆಹಣ್ಣು ಕೂಡ ಯೂಸ್ ಮಾಡ್ಕೊಬೋದು. ಲಿಂಬೆಹಣ್ಣು ಹಾಕೋದಾದರೆ ನೀವು 1 ರಿಂದ 2 ಲಿಂಬೆಹಣ್ಣು ಯೂಸ್ ಮಾಡ್ಕೊಬೇಕಾಗುತ್ತೆ. ನಾನಿಲ್ಲಿ ವಿನೆಗರ್ ಹಾಕೋತಾ ಇದ್ದೀನಿ. ಆಮೇಲೆ ನೋಡ್ಬೋದು, ತಳ ಹಿಡಿದ್ರೆ ನೀವು ವಿನೆಗರ್ ಅಥವಾ ಲಿಂಬೆಹಣ್ಣು ಹಾಕ್ತಿರಲ್ಲ, ಆವಾಗ ತಳ ಎಲ್ಲ ಬಿಟ್ಕೊಳ್ಳುತ್ತೆ. ಆವಾಗ ನಿಮ್ಗೆ ತಳ ಹಿಡಿದರೂ ಕಲರ್ ಅಂದರೆ ಬ್ರೌನ್ ಕಲರ್ ಅಲ್ಲಿ ಬರುತ್ತಿಲ್ಲ, ಅದು ಕೂಡ ಇದ್ರ ಜೊತೆ ಮಿಕ್ಸ್ ಆಗುತ್ತೆ. ಅದು ತೊಂದರೆ ಏನಿರೋದಿಲ್ಲ, ಬಟ್ ನಿಮಗೆ ಕ್ಲಿಯರ್ ಆಗಬೇಕು ಅಂತಂದರೆ ತಲ ಹಿಡಿಬಾರ್ದು ಅಂತಂದರೆ ಈ ರೀತಿ ಕೈ ಆಡಿಸ್ಕೊಂತ ಇರಬೇಕಾಗುತ್ತೆ. ಈಗ ವಿನೆಗರ್ ಎಲ್ಲ ಹಾಕಿದ್ಮೇಲೆ ಸ್ವಲ್ಪ ಹೊತ್ತಿನ ಅದೇ ರೀತಿ ಕುದಿಯೋದಕ್ಕೆ ಬಿಡಬೇಕು. ಯಾಕಂತಂದರೆ ಅದು ಚೆನ್ನಾಗಿ ಹಾಲು ಒಡಿಬೇಕಾಗುತ್ತೆ, ಯಾಕಂದರೆ ನೀರು ಬೇರೆ ಪನ್ನೀರ್ ಬೇರೆಯಾಗಿ ಬರುತ್ತೆ. ಆಯಿತಾ, ಇಲ್ಲಿ ನೋಡ್ಬೋದು, ನೀವು 1-5 ರಿಂದ 10 ನಿಮಿಷ ಹೀಗೆ ಕುದಿಸಬೇಕಾಗುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೆ ಸಾಕಾಗುತ್ತೆ. ನೋಡ್ಬೋದು, ಇವಾಗಂತೂ ಹಾಲಿಗೆ ರೇಟ್ ಜಾಸ್ತಿ ಆಗಿಬಿಟ್ಟಿದೆ ಅಂತಂದರೆ ಪನ್ನೀರಿಗೂ ಕೂಡ ರೇಟ್ ಜಾಸ್ತಿಯಾಗೇ ಇರುತ್ತೆ. ಸೊ ಈಸಿಯಾಗಿ ನೀವು ನಿಮಗೆ ಬೇಕಾದಾಗ ನೀವು ಮನೆಯಲ್ಲೇ ಮಾಡ್ಕೊಬೋದು. ಮಿಲ್ಕ್ ಪೌಡ್ರ್ ಇದ್ದರೆ ಆಯಿತು, ನಿಮಗೆ 1/2 ಲೀಟ್ರ್ ಹಾಲು ಸಿಗೋದಕ್ಕಿಂತ ಮಿಲ್ಕ್ ಪೌಡ್ರ್ ಹಾಕೊಂಡು ಮಾಡಿದ್ರೆ ತುಂಬಾ ಚೆನ್ನಾಗಿರುವಂತಹ ಪನ್ನೀರ್ ಸಿಗುತ್ತೆ. ಸೇಮ್ ನೀವು ಶಾಪಲ್ಲಿ ಯಾವ ರೀತಿ ತಗೋತೀರಾ ನೋಡಿ, ಅದೇ ರೀತಿ ಇಲ್ಲಿ ಬರುತ್ತೆ. ನೋಡ್ಬೋದು, ನಾನು ಇಲ್ಲಿ ಸೋಸ್ಕೊಳ್ಳೋದಕ್ಕೆ ಈ ರೀತಿ ಪನ್ನೀರೆಲ್ಲ ಆದಮೇಲೆ ಗೊತ್ತಾಗುತ್ತೆ. ನೋಡಿ ನೋಡಿ, ನೀರು ಬೇರೆ ಬರ್ತಾ ಇದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮಾತ್ರ ಮರಿಬೇಡಿ, ಕಮೆಂಟ್ ಕೂಡ ಮಾಡಿ. ಆಯಿತಾ, ಸೊ ಇದನ್ನು ಸೋಸ್ಕೋಬೇಕಾಗುತ್ತೆ, ಯಾಕಂದರೆ ನೀರು ಇರಬಾರ್ದು, ಬರೀ ಒಡೆದಿರೋ ಹಾಲು ಇರುತ್ತಲ್ಲ ಪನ್ನೀರು, ಅದು ಇರಬೇಕಾಗುತ್ತೆ. ಇಲ್ಲಿ ನೋಡ್ಬೋದು, ತಳ ಕಿಡಿದ್ಬಿಟ್ಟಿದೆ ಆಲ್ರೆಡಿ, ತಳ ಹಿಡ್ದಿರೋದು ಕೂಡ ಸ್ವಲ್ಪ ತೇರ್ಕೊಂಬಿಟ್ಟಿದೆ ಇದ್ರ ಜೊತೆಗೆ, ಯಾವಾಗ ಅಂತಂದರೆ ನಾವು ವಿನೆಗರ್ ಹಾಕಿದ್ವಿಯಲ್ಲ ಆವಾಗ. ಸೊ ಇದು ಸ್ವಲ್ಪ ಬಿಸಿ ಇರೋದ್ರಿಂದ ಇದ್ರ ಜೊತೆಗೆ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನ ನೀರೆಲ್ಲ ತೆಗೆದು ಕ್ಲೀನ್ ಮಾಡ್ಕೊಂಬಿಟ್ಟು ಇದನ್ನು ಗಟ್ಟಿಯಾಗಿ ಕಟ್ಟಬೇಕು ಅಂದರೆ ಪನ್ನೀರ್ ಆಗೋದಕ್ಕೆ ಇದನ್ನು ಬಿಡಬೇಕಾಗುತ್ತೆ. ಯಾವ ಥರ ಅಂತಂದರೆ ನೋಡ್ಬೋದು, ನಾನು ತುಂಬ ಚೆನ್ನಾಗಿ ತೊಳ್ಕೊಂಡು ಇದನ್ನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ನಿಮಗೆ ತೋರಿಸ್ತೀನಿ ನೋಡಿ ಯಾವ ರೀತಿ ಅಂತ. ಇದೆಲ್ಲ ಆದಮೇಲೆ ನೀವು ಚೆನ್ನಾಗಿ ಟೈಟಾಗಿ ಇದನ್ನು ಕಟ್ಟಿಬಿಟ್ಟು ನಿಮಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಅದನ್ನ ಇಡಬೇಕಾಗುತ್ತೆ. ಅದರ ಮೇಲೆ ನೀವು ಯಾವುದಾದ್ರೂ ಭಾರವಾಗಿರುವಂತಹ ವಸ್ತುನ, ಗಟ್ಟಿಯಾಗಿರುವಂತಹ ವಸ್ತುನ ಇಟ್ಬಿಟ್ರೆ ಒಂದು ದಿನ ಬಿಟ್ಟು ನೋಡಿಬೇಕಿದ್ರೆ, ಇವತ್ತು ರಾತ್ರಿ ಮಾಡಿದ್ರಿ ಅಂತಂದರೆ ನಾಳೆ ಬೆಳಿಗ್ಗೆ ತೆಗೆದು ನೋಡ್ಬೋದು ಯಾವ ಥರ ಬಂದಿರುತ್ತೆ ನೋಡಿ. ಈ ರೀತಿ ಬಂದಿದೆ ನಮಗೂ ಕೂಡ, ತುಂಬಾ ಚೆನ್ನಾಗಿರುತ್ತೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ, ಲೈಕ್ ಮಾಡಿ, ಶೇರ್ ಮಾಡಿ. ಟೇಕ್ ಕೇರ್.